ಹಲೋ ಗೈಸ್ ಎಲ್ಲ ಹೇಗಿದ್ದೀರಾ ನಾನಂತೂ ಸಕ್ಕತ್ತಾಗಿದ್ದೀನಿ ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ ಈ ಕೆಲವು ದಿನದ ಹಿಂದೆ ನಾನು ನಿಮಗೆ ಎಲಿಫೆಂಟ್ ಸಫಾರಿ ಕರ್ಕೊಂಡು ಹೋಗಿದ್ದೆ ಎಲಿಫೆಂಟ್ ಸಫಾರಿ ಆನೆ ಮೇಲಿಂದ ಇಡೀ ಕಾಜಿರಂಗ ಫಾರೆಸ್ಟ್ ನ ತೋರಿಸಿದ್ದೆ ಅದು ವೆಸ್ಟರ್ನ್ ಬಾಗೋಡಿ ರೇಂಜ್ ಗೆ ನಾನು ನಿಮಗೆ ಎಲಿಫೆಂಟ್ ಸಫಾರಿ ಕರ್ಕೊಂಡು ಹೋಗಿದ್ದು ಇಲ್ಲೆಲ್ಲ ಜಬರ್ದಸ್ತಾಗಿ ಸೀರೆ ಉಟ್ಕೊಂಡು ಹೆಂಗ್ ಸೈಕಲ್ ತುಳಿತಾ ಇದ್ದಾರೆ ನೋಡಿ ಇಲ್ಲಂತೂ ಜನಗಳು ಯಾವುದಕ್ಕೂ ನಾಚಿಕೊಳ್ಳಲ್ಲ ಈ ತರ ನೋಡಕಂತ ತುಂಬಾ ಖುಷಿ ಆಗುತ್ತೆ ಮೇಕೆ ಮೇ ಅಂತ ಇದೆ ಅಲ್ಲಿ ಮೇ ಮೇ ಇಂಡಿಯಾದಿಂದ ಹಿಡಿದು ಇಂಡೋನೇಷ್ಯಾದವರೆಗೂ ಎಲ್ಲಾ ಮೂಲೆಯಲ್ಲೂ ಮೇಕೆ ಮೇ ಅಂತಾನೆ ಅನ್ನುತ್ತೆ ಮಳೆ ಅಂತ ಯಾವಾಗಲೂ ನಾರ್ತ್ ಈಸ್ಟ್ ಅಲ್ಲಿ ಬರ್ತಾನೆ ಇರುತ್ತೆ ಆ ಬಂದಂತ ಮಳೆನ ಇಲ್ಲಿ ಕಲೆಕ್ಟ್ ಮಾಡ್ಕೊಂಡು ಒಂದಷ್ಟು ತಿಂಗಳುಗಳ ಕಾಲ ಇಲ್ಲಿ ಸ್ಟಾಕ್ ಇಟ್ಕೊಂಡು ಬಿಡ್ತಾರೆ ಆವಾಗ ಫಿಶ್ ಬ್ರೀಡಿಂಗ್ ಮಾಡ್ಬಿಡ್ತಾರೆ ನೀರು ಯಾವಾಗ ಕೊನೆ ಆಗ್ತಾ ಇದೆ ಆವಾಗ ಫಿಶ್ಗಳೆಲ್ಲ ದೊಡ್ಡ ದೊಡ್ಡದಾಗಿ ಬೆಳೆದಿರುತ್ತಲ್ಲ ಅದನ್ನ ಮಾರ್ಕೆಟ್ ಅಲ್ಲಿ ಮಾರ್ತಾರೆ ನೋಡಿ ಅಲ್ಲೆಲ್ಲ ಎಮ್ಮೆಗಳು ಮೇಯ್ತಾ ಇದೆ ಇಲ್ಲೆಲ್ಲ ಹಸುಗಳು ಮೇಯ್ತಾ ಇದೆ ಹಸುಗಳ ಎಮ್ಮೆಗಳನ್ನ ಯಾಕೆ ಒಂದೇ ಕಡೆ ಬಿಡಲ್ಲ ನಾವಂತೂ ಈ ಜಾಗದಲ್ಲಿ ಓಡಾಡ್ತಾ ಇದೀವಲ್ಲ ಇಲ್ಲಿ ಮಳೆ ಏನಾದ್ರು ಬಂದಾಗ ಇಲ್ಲಿ ಕಾಲಿಡಕ್ಕೆ ಜಾಗ ಇರಲ್ವಂತೆ ಆದರೆ ಮಳೆ ಬಿದ್ದು ಸುಮಾರು ತಿಂಗಳುಗಳಾಗೋಗಿದೆ ಇಲ್ಲಿ ಆದ್ರೂ ನೆಲದ ಪರಿಸ್ಥಿತಿ ನೋಡಿ ಹೆಂಗಿದೆ ಅವ್ರ ಹಿಂದೆ ಹೋಗಬೇಕು ಇಲ್ಲಾಂದ್ರೆ ಒಳಗಡೆ ಹೋಗ್ಬಿಡುತ್ತೆ ಕಾಲು ಗುರು ಇಲ್ಲಿ ನೀರು ನೋಡ್ತಾ ಇದ್ದೀರಲ್ಲ ಸುಮ್ಮನೆ ಎಲ್ಲ ಒಂದು ಹಳ್ಳ ಥರ ಇದೆ ಇದು ಆದರೆ ಇಲ್ಲೇನಾದ್ರೂ ಒಳಗಡೆ ಕಾಲಿಟ್ರೆ ಅಂದರೆ ಫುಲ್ಲು ಅರ್ಧ ಬಾಡಿ ಒಳಗಡೆ ಹೋಗ್ಬಿಡುತ್ತಂತೆ ಹಂಗೆ ಪೇರ್ ನೈರಕ್ನ ಚಯ್ಯನ ಅಂದರ್ಗೂ ಜಾತೆ ಯಾವುದು ಕೆರೆಯೇ ಇಲ್ಲ ಫಿಶಿಂಗ್ ಹೆಂಗೆ ಮಾಡ್ತವ್ರು ನೋಡಿ ಮಣ್ಣಲ್ಲಿ ಏನೋ ಕಳೆ ಕಿತ್ತಂಗೆ ಕೇಳ್ತವ್ರೆ ಫಿಶಿಂಗ್ ಮಾಡ್ತವ್ರೆ ಐಸ ಫಿಶಿಂಗ್ ಕರ್ತೆ ಹಾಪ್ ಗುರು ಅಲ್ಲಿ ಏನು ನೀರೇ ಇಲ್ಲ ಅಲ್ಲಿ ಅದ್ರೊಳಗಡೆ ಕಳೆ ಕಿತ್ತಕ್ಕೆ ಕಿತ್ತು ಕಿತ್ತು ಒಳಗಡೆ ಕೈ ಹಾಕಿ ಹಾಕಿ ನೋಡಿ ಎಲ್ಲೆಲ್ಲಿ ಮೀನುಗಳು ಸಿಗುತ್ತೆ ಕೈಯಲ್ಲಿ ಹಂಗೆ ಎತ್ಕೊಂಡು ಅದನ್ನು ಟಬ್ಗೆ ಹಾಕೋತಾ ಇದ್ದಾರೆ ಮೀನು ನೋಡಿ ಅಲ್ಲಿಂದ ಹಿಡಿದ್ಬಿಟ್ಟು ಮೀನು ಇಲ್ಲಿ ಹಾಕಿದ್ದಾರೆ ಬಲೆಗೆ ಏನು ಇಷ್ಟಿಷ್ಟೇ ಇಷ್ಟಿಷ್ಟೇ ಇದೆ ಏ ಕೌನ್ಸ ಜಾತಿಕ ಫಿಶ್ ಹೋತಾ ಹೇ ಗುರು ಕ್ಯಾಟ್ ಫಿಶ್ ಇದು ಕ್ಯಾಟ್ ಫಿಶ್ನ ಸಾಕೋದು ಬೆಳೆಯೋದು ಇಡೀ ಭಾರತದಾದ್ಯಂತ ಬ್ಯಾನ್ ಮಾಡಿದ್ದಾರೆ ಯಾಕಂದರೆ ಇದರಿಂದ ಮನುಷ್ಯರಿಗೆ ಹಾಗೆ ಬೇರೆ ಜಲಚರಗಳಿಗೆ ಇದರಿಂದ ತುಂಬಾ ಹಾನಿ ಉಂಟಾಗುತ್ತೆ ಇದನ್ನು ಸಾಕೋದು ಭಾರತದಲ್ಲಿ ಸ್ಟ್ರಿಕ್ಟಾಗಿ ಬ್ಯಾನ್ ಮಾಡಿದ್ದಾರೆ ಆದರೆ ಇವರು ಇದನ್ನು ಸಾಕ್ತಾ ಇಲ್ಲ ಇರೋದನ್ನು ಇಟ್ಕೋತಾ ಇದ್ದಾರೆ ಒಟ್ಟಲ್ಲಿ ನಿಮಗಂತೂ ತೋರಿಸ್ತಾ ಇದ್ದೀನಿ ನಾನು ಈಗ ತಾನೇ ಫ್ರೆಶ್ ಫಿಶ್ ಹಿಡ್ಕೊಂಬಂದವ್ರು ಇವರು ಇಷ್ಟು ಜನ ಕೆಲಸ ಮಾಡ್ತಾರೆ ನೋಡಿ ಇಷ್ಟು ಫಿಶ್ ಹಿಡಿಯಕ್ಕೆ ನೋಡಿ ಓಡೋಗ್ತಾ ಇದೆ ಇದಂತು ಓ ಗುರು ನೋಡ್ತಾ ಇದೆ ಪಾಪ ಬಡ ಜೀವ ಹೋಗು ನೀರೊಳಗಡೆ ಹೋಗು ಒಂದು ಸ್ವಲ್ಪ ಹೊತ್ತು ಬದುಕು ಹೋಗು ನೋಡು ಹೋಗ್ರಿ ಹೋಗ್ರಿ ಬದುಕು ಹೋಗ್ರಿ ಒಂದು ಸ್ವಲ್ಪ ಹೊತ್ತು ಗೋ ಗೋ ವಾ ನೋಡೋರು ಎಲ್ಲ ಎಸ್ಟೇಟ್ಗಳು ಸುತ್ತಮುತ್ತ ಇರೋದೆಲ್ಲ ಎಸ್ಟೇಟ್ಗಳು ಎಲ್ಲ ಬಿದ್ರು ಕಾಣ್ತಾ ಇದೆ ನೋಡಿ ಅದ್ರ ಮೇಲೆ ಮಣ್ಣನ್ನು ಹದವಾಗಿ ಕಲಿಸ್ಕೊಂಡು ಚೆನ್ನಾಗಿ ಬೆಳೆದು ಬಿಡ್ತಾರೆ ಇಲ್ಲಿ ಇದು ಮನೇನೂ ಆಗುತ್ತೆ ಇಲ್ಲಿ ಹಲೋ ಭಯ್ಯ ಹೌ ಆರ್ ಯು ದೇಖ್ ಸಕ್ತೆ ಹೇ ಬಹುತ್ ಅಚ್ಚ ಲಗ ಅಪ್ಕಾ ಘರ್ ದೇಖ ಇಲ್ಲಿನ ಜನಗಳು ಇದರಲ್ಲೇ ಪರ್ಮನೆಂಟ್ ಮನೇನ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ ನೋಡಿ ಆದರೆ ಇವರ ಐಡಿಯಾ ಹೆಂಗಿದೆ ನೋಡಿ ಇಲ್ಲಿ ಮಳೆ ಮೇಲಿಂದ ಬಿದ್ದಾಗ ಸೀದಾ ಗೋಡೆ ಮೇಲೆ ಬರಬಾರ್ದು ಅಂತ ಇಲ್ಲಿವರೆಗೂ ಶೀಟ್ ಎಳೆದ್ಬಿಟ್ಟಿದ್ದಾರೆ ಇಲ್ಲಿದೆ ನೋಡಿ ಜಾಸ್ತಿ ನೀರು ಬಂದಾಗ ಇಲ್ಲೆಲ್ಲ ಬಿದೋಗಬಾರ್ದು ಅಂತ ಮನೇನ ಗ್ರೌಂಡ್ ಲೆವೆಲಿಂದ ಮೇಲೆ ಕೆತ್ಬಿಟ್ಟಿದ್ದಾರೆ ಎಷ್ಟಾಗುತ್ತೋ ಅಷ್ಟು ಎಲ್ಲ ಕೆಳಗಡೆ ಬೊಂಬುಗಳು ಹಾಕ್ಬಿಟ್ಟು ತರಕಾರಿಗಳನ್ನೆಲ್ಲ ಇವ್ರು ಏನೂ ತಗೊಳಲ್ಲ ಎಲ್ಲ ಇಲ್ಲೇ ಬೆಳ್ಕೊಂಡ್ಬಿಡ್ತಾರೆ ಕುಂಬಳಕಾಯಿ ಬೋಲ್ತೆ ಆಪ್ ಕ್ಯಾ ಬೋಲ್ತೆ ಹೇ ಕುಮರಾ ಬೋಲ್ತೆ ಕುಮರಾ ಕುಮರಾ ಹಮ್ ತೋ ಕುಂಬಳಕಾಯಿ ಬೋಲ್ತೆ ಹೇ ಬೂದು ಕುಂಬಳಕಾಯಿ ಬೆಳೆದವ್ರು ನೋಡ್ರಿ ಇಲ್ಲಿ ಜನಗಳು ಅಂತೂ ಟೂರಿಸ್ಟ್ಗಳಿಗೆ ವೆಲ್ಕಮಿಂಗ್ ಆಗಿದ್ದಾರೆ ಎಲ್ಲರನ್ನೂ ಖುಷಿಯಿಂದ ನಮಸ್ಕಾರ ಹೇಳಿದ್ರೆ ಸಾಕು ಖುಷಿ ಪಡ್ತಾರೆ ಅಸ್ಸಾಂನ ಚಿಕ್ಕ ಮಕ್ಕಳನ್ನ ತೋರಿಸ್ತೀನಿ ಈಗ ಮಕ್ಕಳುಗಳು ಮೈದಾನದಲ್ಲಿ ಆಡಾಡ್ತಾ ಇದ್ದಾರೆ ಲಗೋರಿ ಆಡ್ತಾವ್ರ ಹಲೋ ಬಾಯ್ ಆಸಕ್ತ ಹೇ ಲಗೋರಿ ಆಡ್ತಾವ್ರ ನೋಡುಗರು ಕಲ್ಲುಗಳು ಜೋಡಿಸ್ತಾವ್ರೆ ಅಪ್ಪ ಆತ್ಮೆ ಕ್ಯಾ ಹೇ ಬಾಲ್ ಕೌನ್ಸ ಬಾಲ್ ಹೇ ಓ ಬಾಲ್ ಕೋ ಕಪಡ ಡಾಲ್ ದಿಯಾ ನಾ ಯಾ ಪೂರಾ ಕಪಡಾ ಬಾಲ್ ಹೇ ದೇಖು ಕ್ಯಾ ಹೇ ಓಕೆ ಒಳಗಡೆ ಎಲ್ಲ ಬಟ್ಟೆಗೆ ಹಾಕ್ಬಿಟ್ಟು ತಿರುಗ್ಬಿಟ್ಟು
ಬಟ್ಟೆ ಬಾಲ್ ಮಾಡ್ಬಿಟ್ಟಿದ್ದಾರೆ, ಇಲ್ಲಾಂದರೆ ಇದರಲ್ಲಿ ನೋಡಿದ್ರೆ ಇರ್ತಾರೆ ಮಕ್ಕಳು. ಅಚ್ಚ ಹೆಗ್ಗೇಲು ಆ ಬಟ್ಟೆ ಬಾಲಲ್ಲಿ ನೋಡಿದ್ರೆ ಕಲ್ಲು ಹೆಂಗೆ ಬೀಳುತ್ತೆ ಗುರು ನೋಡೇ ಬಿಡೋಣ, ಬಟ್ಟೆ ಬಾಲಲ್ಲಿ ಹೆಂಗೆ ಕಲ್ಲು ಹೊಡಿತಾರೆ ಅಂತ. ಓಕೆ ಹೊಡೈತಾರೆ ನೋಡ್ರಿ ಇಲ್ಲಿ. ಕೇಳೇಕ ನಾಮ ಕ್ಯಾ ಹೇ? ಸೆವೆನ್ ಕ್ಯೂ ಸೆವೆನ್ ಟೋನ್ ಬೋಲ್ತೆ ಹೇ, ಕ್ಯೂಕಿ ಯೇ ಸೆವೆನ್ ಪತ್ತರ್ ಹೇ ನಾ. ಒನ್ ಟೂ ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಏಟ್ ನೈನ್ ನೈನ್ ಹೋಗ. ಅಚ್ಚಾ ಟೀಕ್ ಸೆವೆನ್ ಟೋನ್. ಕೊಹರ ಗೌರ್ಮೆಂಟ್ ಸ್ಕೂಲ್ ನೋಡಿ ಇದು, ಈ ಸ್ಕೂಲಲ್ಲಿ ಮಕ್ಕಳು ಓದ್ಕೋತಾರೆ. ಅಚ್ಚಾ ಫಿರ್ ಮಿಲೇಂಗೆ. ಕೆಥೋಲಿಕ್ ಚರ್ಚ್ ಇದು, ಸೈಂಟ್ ಥಾಮಸ್ ಕೆಥೋಲಿಕ್ ಚರ್ಚ್. ಎಲ್ಲ ಬ್ಯಾಂಬು ಮನೆಗಳೇ ಇಲ್ಲಂತು ಗುರು. ಗುರು ಇಲ್ಲೋಡು ಗುರು, ರಬ್ಬರ್ ಮರಗಳು ಇವೆಲ್ಲ, ಐದೈದು ರೂಪಾಯಿ ನಟರಾಜ ಅಪ್ಸರ ಮತ್ತು ಏನೇ ರಬ್ಬರ್ ಬ್ಯಾಂಡ್ಗಳು ಏನೇ ನೋಡಿದ್ರು ಎಲ್ಲ ಇದರಿಂದನೇ ಬರೋದು. ರಬ್ಬರ್ ಮರಗಳು, ಮರ ಸಿಪ್ಪೆ ಮೇಲಿದೆ ನೋಡಿ, ಅದನ್ನು ಸ್ವಲ್ಪ ಎತ್ತುತ್ತಾರೆ, ಅದು ಎತ್ತಿದ ತಕ್ಷಣ ಅಲ್ಲಿಂದ ರಬ್ಬರ್ ಹಂಗಂಗೆ ಹಂಗಂಗೆ ಜಿನುಗ್ತಾ ಇರುತ್ತೆ. ಆ ಬಂದಂಥ ರಬ್ಬರ್ ಎಲ್ಲ ಇಲ್ಲಿ ಕಲೆಕ್ಟ್ ಆಗುತ್ತೆ ನೋಡಿ. ಇಲ್ಲೆಲ್ಲ ಅಲ್ಲಲ್ಲಲ್ಲಲ್ಲಲ್ಲ ನೋಡಿ, ಇಲ್ಲೆಲ್ಲ ಮಾರ್ಕ್ ಮಾಡಿದ್ದಾರೆ ನೋಡಿ, ಅಲ್ಲಲ್ಲಲ್ಲಲ್ಲೆಲ್ಲ ಕಡ್ದು ಬಿಡ್ತಾರೆ, ಅದೆಲ್ಲ ಹಾಗೆ ಬಿದ್ದು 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 ಇಲ್ಲಿ ಟ್ರ್ಯಾಕ್ ಮಾಡಿದ್ದಾರೆ ನೋಡಿ. ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಹಾಗೆ ಹರ್ಕೊಂಡು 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 ಬಂದು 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 ಸೀದಾ ಇಲ್ಲಿಂದ ಇಲ್ಲಿ ಬರುತ್ತೆ. ಇಲ್ಲಿ ಈ ಥರ ಕಬ್ಬಿಣದ ಪೀಸ್ನ ಇಲ್ಲಿ ಅಂಟಿಸ್ಬಿಡ್ತಾರೆ, ಕ್ಯಾನ ಏನಾದರೂ ಹಿಂಗೆ ಇಟ್ಬಿಟ್ರೆ ಬೆಳಗ್ಗಿಂದ ಸಂಜೆವರೆಗೂ ಫುಲ್ಲು ಫುಲ್ಲು ಕಲೆಕ್ಟಾಗಿ ಒಂದೆರಡು ಬಾಟ್ಲು ಮೂರು ಬಾಟ್ಲು ಅಷ್ಟು ಗಟ್ಟಿ ರಬ್ಬರ್ ಬಂದ್ಬಿಡುತ್ತೆ. ರಬ್ಬರ್ ನೋಡಿ ಇಲ್ಲಿದೆ, ಫ್ರೆಶ್ಶು ರಬ್ಬರ್. ಪಿಜ್ಜಾ ಮೇಲೆ ಒಳ್ಳೆ ಆ ಚೀಸ್ ಹಿಂಗೆ ಹಿಂಗೆ ಹೇಳಿದ್ರೆ ಬರೋದಲ್ಲ, ಅದು ಸೇಮ್ ಹಂಗೆ ಫೀಲ್ ಆಗ್ತಾ ಇದೆ. ಟೇಸ್ಟ್ ಮಾಡೋಣ ರಬ್ಬರ್ನ ಹೆಂಗಿರುತ್ತೆ. ಹುಳಿ ಹುಳಿ ಇದೆ ಗುರು ರಬ್ಬರು. ಆ ಐದು ರೂಪಾಯಿ ನಟರಾಜ ರಬ್ಬರ್ ತಿನ್ನೋಕ್ಕಿಂತ ಇದು ಸ್ವಲ್ಪ ಟೇಸ್ಟಿಯಾಗಿದೆ ನೋಡಿ. ಎಲ್ಲ ಮರಗಳ ಹತ್ರನೂ ಒಂದೊಂದು ಬಾಟಲ್ ಇಟ್ಟಿದ್ದಾರೆ, ಹರಿತಾ ಇದೆ ನೋಡಿ ಇಲ್ಲಿ ರಬ್ಬರ್. ಓಹೋ ನೋಡಿ ಅಲ್ಲಿ ರಬ್ಬರ್ ಒಂಚೆ ಒಂಚೂರು ಬಿದ್ದಿದೆ, ಅದ್ರ ಪಾಡಿಗೆ ಅದು ಬೀಳ್ತಾ ಇರುತ್ತೆ ಜಿನಕ್ತಾ ಇದ್ದಂಗೆಲ್ಲ. ರಬ್ಬರ್ ಫ್ಯಾಕ್ಟ್ರಿ ನೋಡೋಕ್ಕೆ ಬಂದೆ, ಆದರೆ ರಬ್ಬರ್ ಫ್ಯಾಕ್ಟ್ರಿ ಬೇರೆ ಕಡೆ ಶಿಫ್ಟ್ ಆಗಿಬಿಟ್ಟಿದೆಯಂತೆ. ಬಯ್ಯನೂ ಅಷ್ಟೇ, ಐದು ವರ್ಷ ಆದಮೇಲೆ ಬರ್ತಾ ಇದ್ದಾರೆ ಇಲ್ಲಿ. ಬಟ್ ಇದು ರಬ್ಬರ್ ಫ್ಯಾಕ್ಟ್ರಿ ಮಿಷಿನ್ಗಳೆಲ್ಲ ಒಳಗಡೆ ಇದೆಯಂತೆ, ಆದರೆ ಎಲ್ಲ ಪಾಳ್ ಬಿದ್ದೋಗಿದೆ. ಪಾಳ್ ಬಿದ್ದಿರೋದನ್ನು ಏನು ನೋಡ್ತೀರಾ, ಆಮೇಲೆ ಗೊತ್ತಿಲ್ಲದಿರೋ ಜಾಗ, ಗೊತ್ತಿಲ್ಲದೆ ಇರೋ ಊರು, ಗೊತ್ತಿಲ್ಲದೆ ಇರೋ ಭಾಷೆ, ಏನಾದರೂ ಆಗಿಗೆ ಬಿಟ್ಟತ್ತು. ರಬ್ಬರ್ ಎಸ್ಟೇಟು, ಅಲ್ಲಿ ಗೆಸ್ಟ್ ಹೌಸು. ಓಹೋ ಇಲ್ಲಿ ಜೀವನ ಮಾಡೋದಂತೂ ಪರಮ ಆನಂದ. ಕೋಳಿ ಪಿಳ್ಳೆಗಳಿಲ್ಲಿವೆ, ಹಲ್ಲೋ ಕೋಳೀಸ್. ಕೋಳಿ ಪಿಳ್ಳೆಗಳು ಎಲ್ಲಾದರೂ ಹೋಗ್ಬಿಡುತ್ತೆ ಅಂತ ಅವರಮ್ಮ ಕೇರ್ ತಗೋತ ಇದೆ. ನೋಡಿ ಟ್ರೈಬಲ್ ಜನಗಳು ಇವರೆಲ್ಲ, ಕಾಡು ಮೇಡಲ್ಲೆಲ್ಲ ಕೆಲಸ ಮಾಡಿಕೊಂಡು ಅದರಿಂದ ಇವ್ರ ಜೀವನೋಪಾಯ ಹುಡ್ಕೊಂಡು ಇರ್ತಾರೆ. ಹಲೋ ಭಯ್ಯ ಕ್ಯಾ ಹೇ ಯೇ ಏತೋ ಆಪ್ಕ ಖಾನಾ ಬನಾನೇ ಕಾ ಔರ್ ಏತೋ ಗಾಸ್ ಹೇ ಗಾಯ್ಕಾ ಅಚ್ಚಾ ಏ ಗಾವ್ ಕಾತಾ ಹೇ ಗಾವ್ ಕಲಿ ಅಚ್ಚಾ ಹೋತಾ ಹೇ ಅಚ್ಚಾ ಓ ಹಸುಗಳಿಗೆ ಇದು ಒಳ್ಳೆ ಫುಡ್ ಅಂತೆ ಇದು, ಇದನ್ನ ಕಡ್ಕೊಂಬಂದು ಕಡ್ಕೊಂಬಂದು ಹಾಕ್ಬಿಡ್ತಾರೆ. ಭಯ್ಯ ಖಾನಾ ಪಕ್ಕನೇ ನಿಮ್ಮ ಇವರ ಗಾಡಿ ಇದೆ, ಇಲ್ಲಿನ ಜನಗಳು ಸಿಕ್ಕಾಪಟ್ಟೆ ಕಷ್ಟ ಬೀಳ್ತಾರೆ. ಸಮೋಸನ ಪೋಸ್ಟ್ ಬಾಟಮ್ ಮಾಡೋಣ. ಇದರೊಳಗಡೆ ಏನಿದೆ, ಆಲೂಗಡ್ಡೆ ಪಲ್ಯ ಹಾಕವ್ರೆ, ಇಲ್ಲಿ ಅಸ್ಸಾಮಿ ಚಾಯ್. ಸಮೋಸ ಅಂತೂ ಸಖತ್ತಾಗಿದೆ. ನೀವೇನಾದರೂ ಈ ನಾರ್ತ್ ಈಸ್ಟ್ ಕಡೆ ಬಂದ್ಬಿಟ್ಟು ಕಾಫಿ ಕುಡಿತೀರಂತ ಪ್ರಿಫರ್ ಮಾಡಿದ್ರೆ ಕಾಫಿ ಅಷ್ಟು ಚೆನ್ನಾಗಿರಲ್ಲ, ಯಾಕಂದರೆ ಇಲ್ಲಿ ಟೀ ಪ್ಲ್ಯಾಂಟೇಷನ್ ಜಾಸ್ತಿ ಇರುತ್ತೆ. ಜನಗಳು ತುಂಬ ಟೀ ಬೆಳೆದು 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 ಅದೇ ಟೀನ ಕುಡಿದು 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 ಇವರು ಟೀ ಅಂತೂ ಸಿಕ್ಕಾಬಿಟ್ಟೆ ಚೆನ್ನಾಗಿ ಮಾಡ್ತಾರೆ, ಮತ್ತು ಈ ಅಸ್ಸಾಮಿನ ಟೀ ಚೆನ್ನಾಗಿರುತ್ತೆ. ಆಹ್ ಸಖತ್ ಸಮೋಸ ಬನ್ನಾರೋ ಭಯ್ಯ, ಬಹುತ ಅಚ್ಚಾತ ಸಮೋಸ ಸ್ವಾದಿಷ್ಟತ ಬನಾ ಹೂವ ಸಮೋಸ ಹೇಯೆ. ಇಲ್ಲಿ ತರಕಾರಿ ಮಾರ್ಕೆಟ್ ಇದೆ ನೋಡಿ. ಆ ತರಕಾರಿ ಹೇಯೆ ಸರ್ಕಾರಿ ನೈ ಭಯ್ಯ ತರಕಾರಿ. ಅಪ್ಪ ದುಕಾನ್ ಹೇ ಕ್ಯಾ ಏ ಕ್ಯಾ ಹೇ ಮಿರ್ಚಿ ಹೇ ಯೇ ಅಚ್ಚಾ ಬಹುತ ಮೀಠಾ ಹೋತ ಹೇ ನಾ ಝಾಲ್ ಹೋತ ಹೇ. ಸುಮಾರು ವರ್ಷಗಳಾದ್ಮೇಲೆ ಇದನ್ನ ನೋಡ್ತಾ ಇರೋದು ನಾನು. ಕೈ ಪಂಪ್ ಏನು ಇದ್ರಲ್ಲಿ ನೀರು ಬರುತ್ತಾ, ಟ್ರೈ ಮಾಡೇ ಬಿಡೋಣ. ಏ ಬಂದೇ ಬಿಡ್ತು ನೀರು, ಜಾಸ್ತಿನೇ ಬಂದ್ಬಿಡ್ತು. ಸ್ವೀಟು ವಾಟ್ರ್ ಇದಂತೂ ಇತಿಹಾಸದಿಂದ ಎಲ್ಲೋ 10-20 ವರ್ಷ ಹಿಂದೆ ಬಂದಂಗಿದೆ. ಎಂಜಾಯ್ ಮಾಡ್ತಾ ಇದ್ದೀನಿ ಈ ಮೂಮೆಂಟ್ನ. ಮತ್ತು ಇಲ್ಲಿ ಏನು ಸ್ವಲ್ಪ ಕಸಿವಿಸಿಯಾಗಿದ್ದು ಅಂತಂದರೆ, ಚಿಕ್ಕವರಿಂದ ಹಿಡಿದು ದೊಡ್ಡವ್ರವರೆಗೂ ಪಾನ್ ಅಗೀತಾರೆ ಅಗೀತಾರೆ ಅಗೀತಾರೆ, ಅಗಿಲಿ ಅವರಿಷ್ಟ.
ಆದರೆ ಎಲ್ಲಿ ನೋಡಿದ್ರೆ ಅಲ್ಲಿ ರಂಗೋಲಿ ರಂಗೋಲಿ ರಂಗ ಆಟ ರಂಗೋಲಿ ಎಲ್ಲಿ ನೋಡಿದ್ರೆ ಅಲ್ಲಿ ರಂಗೋಲಿ ಹಾಕಿರ್ತಾರೆ. ಚುಕ್ಕಿ ಚುಕ್ಕಿ ಸೇರಿ ಸೇರಿ ಏನು ಎಲ್ಲ ಕಡೆ ಚುಕ್ಕಿ ಚುಕ್ಕಿಗಳು, ಆ ಒಂದು ಚುಕ್ಕಿಯಿಂದ ಇನ್ನೊಂದು ಚುಕ್ಕಿಗೆ ಲೈನ್ ಒಂದು ಹಾಕಿಲ್ಲ ಅಷ್ಟೇ. ಯಾರಾದರೂ ಹೊಸೊಬ್ರು ನೋಡಿದ್ರೆ ಏನಿದ್ದು ನೆಲದ ಮೇಲೆಲ್ಲ ರಕ್ತ ಚೆಲ್ಲೋಗಿದೆ, ಇಲ್ಲೇನಾದ್ರು ಯುದ್ಧಗಿದ್ದ ಆಗಿದೆಯಾ ಅನ್ಕೊಂಬಿಡ್ಬೇಕು. ಆದರೆ ಆ ರಂಗೋಲಿಗಳೆಲ್ಲ ಇವರು ಹಾಕಿರೋದು ಅಂತ ಅದು ಆಮೇಲೆ ಗೊತ್ತಾಗುತ್ತೆ ನಮಗೆ. ಆಗೇ ತಕ್ಕ ಚೋಡ್ದೋ ಭಯ್ಯ ಓ ಪಾರ್ಕ್. Say